in the cage. Feel the trouble, hit the game. It's the final countdown. Oh, it's the new age. Ain't gonna let nobody cross me now. It's gonna take a lot to slow me down. Victorious. I'll be the last one left when the lights go out. I'm down to one last breath, but I can't stop now. We all fall down sometimes, yeah, but that's just life. ನಮಸ್ಕಾರ ಎಲ್ಲರಿಗೂ. SIT ರಿಪೇರಿಂಗ್ ಅಂಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಸ್ವಾಗತ. ಈಗ ನಾವು ರಿಪೇರಿಂಗ್ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ರಿಪೇರಿಂಗ್ ಅನ್ನೋದು ತುಂಬಾ ಮೊಬೈಲ್ ಶಾಪ್ಸ್ಗೆ ನಾವು ರೀಸೆಂಟ್ ಆಗಿ ವಿಸಿಟ್ ಮಾಡ್ತಾ ಇದ್ವಿ. ತುಂಬಾ ಜನಕ್ಕೆ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಸರ್ ನಮ್ಮ ಏರಿಯಾದಲ್ಲಿ ಯಾವುದೇ ತರದ ರಿಪೇರಿಂಗ್ ಶಾಪ್ ಇಲ್ಲ, ಪ್ರಾಪರ್ ಆಗಿ ರಿಪೇರಿಂಗ್ ಅನ್ನೋದು ನಮ್ಗೆ ಸರ್ವಿಸ್ ಕೊಡ್ತಾ ಇಲ್ಲ. ಅಂದ್ರೆ ಡೀಲರ್ಸ್ ಕೇಳೋದು, ನಮ್ಗೆ ಚಿಪ್ ಲೆವೆಲ್ದು ಸಿಕ್ಕಾಪಟ್ಟೆ ಕೆಲಸ ಬರ್ತಾ ಇದೆ, ಬಟ್ ಅದಕ್ಕೆ ನಾವು ತಗೊಳಕ್ ಆಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ಪ್ರಾಪರ್ ಟೈಮ್ಗೆ ನಮ್ಗೆ ಫೋನ್ಸ್ ರಿಟರ್ನ್ ಬರ್ತಾ ಇಲ್ಲ, ನಮ್ಗೆ ರೆಸ್ಪಾನ್ಸ್ ಮಾಡ್ತಿಲ್ಲ, ಫೋನ್ಸ್ ಎತ್ತೋದಿಲ್ಲ, ಈ ತರ ಪ್ರಾಬ್ಲಮ್ಸ್ ಎಲ್ಲ ಇದೆ. ಸೊ ಇದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಏನಂತ ಹೇಳಿದ್ರೆ SIT ರಿಪೇರಿಂಗ್ ಅಂಡ್ ಟ್ರೈನಿಂಗ್. ಇಲ್ಲಿ ನಾವು ಕಂಪ್ಲೀಟ್ ಆಗಿ ನಿಮ್ಗೆ ನಮ್ಮ ಹತ್ರ ಫೋನ್ ರಿಸೀವ್ ಆಗಿದ ತಕ್ಷಣ ವಿತಿನ್ 2 to 3 hours ಅಲ್ಲಿ ನಿಮ್ಗೆ 100% ಆ ಪ್ರಾಬ್ಲಮ್ಸ್ ಏನೇನಿದೆ ಅದಕ್ಕೆ ಮಾಡ್ಬೇಕಾ ಮಾಡೋದ್ ಬೇಡವಾ ಅಂದ್ರೆ ನಿಮ್ಮ ಅಪ್ರೂವಲ್ ತಗೊಂತೀವಿ ಫಸ್ಟ್. ವಿತಿನ್ 2 to 3 hours ಅಲ್ಲಿ ನೀವು ಅಪ್ರೂವಲ್ ಕೊಟ್ಟಿದ ತಕ್ಷಣ ಅಲ್ಲಿಂದ ವಿತಿನ್ 48 ವರ್ಕಿಂಗ್ ಅವರ್ಸ್ ಒಳಗಡೆ ನಿಮ್ಗೆ ಫೋನ್ ಅನ್ನೋದು ರಿಟರ್ನ್ ನಿಮ್ಗೆ ಡೆಲಿವರಿ ಆಗುತ್ತೆ. ಬೆಂಗಳೂರಲ್ಲಿರುವಂತ ಕಸ್ಟಮರ್, ಬೆಂಗಳೂರು ಅಂಡ್ ಸರೌಂಡಿಂಗ್ ಅಲ್ಲಿರುವಂತ ಕಸ್ಟಮರ್ಸ್ಗೆ ವಿತಿನ್ 48 ಅವರ್ಸ್. ಬೆಂಗಳೂರಿಂದ ಹೊರಗಡೆ ಬರೋವರೆಗೆ ಹೇಗೇನ್ ಕೊರಿಯರ್ ನೋಡಿ 48 ವರ್ಕಿಂಗ್ ಅವರ್ಸ್ ಅಲ್ಲಿ ನಾವು ಫೋನ್ ಅಂತೂ ಡಿಸ್ಪ್ಯಾಚ್ ಮಾಡ್ತೀವಿ, ಅಲ್ಲಿ ಬಂದು ನಿಮ್ಗೆ ರೀಚ್ ಆಗೋದು ಮತ್ತೆ ಎಕ್ಸ್ಟ್ರಾ ಆಗತ್ತೆ, ಅಂದ್ರೆ ಟೈಮಿಂಗ್ ಎಕ್ಸ್ಟ್ರಾ ಆಗುತ್ತೆ. ಎಂಟೈರ್ ಕರ್ನಾಟಕದಿಂದ ನೀವು ಎಲ್ಲಿಂದಾನು ನಮ್ಗೆ ಕೊರಿಯರ್ ಮಾಡೋದ್ರು ಒನ್ ಡೇ. ಇವತ್ತು ನಾವು ಡಿಸ್ಪ್ಯಾಚ್ ಮಾಡಿದ್ರೆ ನಿಮ್ಗೆ ಮಾರನೇ ದಿನನೇ ಸಿಗುತ್ತೆ. ಮಾರನೇ ದಿನನೇ ಆ ತರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನೀವು ನಿಮ್ ಕಸ್ಟಮರ್ ಹತ್ರ ಟೈಮಿಂಗ್ ತಗೊಂಡ್ರೆ 100% ನಾವು ನಿಮ್ಮ ಫೋನ್ ನ ರೆಡಿ ಮಾಡಿ ಕಳಿಸ್ತೀವಿ. ಓಕೆ ನೋಡಿ, ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿ ಕಂಪ್ಲೀಟ್ ನಮ್ದು ಲ್ಯಾಬ್ ಇದೆ. ಸೊ ಇಲ್ಲಿ ಒಂದು ಪರ್ಸನ್ ಕುತ್ಕೊಂಡು 20 ಫೋನ್ 30 ಫೋನ್ ಮಾಡೋದಲ್ಲ, ಇಲ್ಲಿ ಎಂಟೈರ್ ಲ್ಯಾಬ್ ಸೆಟಪ್ ಇದೆ. ಇದೆಲ್ಲ ನೋಡಿ ಇವತ್ತು ಬೆಳಗ್ಗೆ ಬಂದಿರೋದು, ನಾಳೆ ಮಧ್ಯಾಹ್ನಕ್ಕೆಲ್ಲ ಕಂಪ್ಲೀಟ್ ಆಗಿ ಡಿಸ್ಪ್ಯಾಚ್ ಆಗುತ್ತೆ. ಇಲ್ಲಿ ಇರೋ ಅಷ್ಟು ಫೋನು ಇಲ್ಲಿ ಇವಾಗ ಆಲ್ಮೋಸ್ಟ್ ಒಂದು 20 ಫೋನ್ ಇದೆ ನೋಡಿ, ಇಲ್ಲಿ ಆಲ್ಮೋಸ್ಟ್ ಒಂದು 20 ಫೋನ್ಸ್ ವರ್ಗೂ ಇದೆ, ಮತ್ತೆ ಇಲ್ಲಿ ಕೆಳಗಡೆನೂ ಇದೆ, ಮತ್ತೆ ಇಲ್ಲೂ ಇದೆ. ಸೊ ಇದೆಲ್ಲ ನಾಳೆ ಮಧ್ಯಾಹ್ನಕ್ಕೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಡಿಸ್ಪ್ಯಾಚ್ ಆಗುತ್ತೆ. ಸೊ ಕಂಪ್ಲೀಟ್ ರೆಸ್ಪಾನ್ಸ್ ಟೈಮ್ ಅನ್ನೋದು ಇರುತ್ತೆ, ರೆಡಿ ಆಗಿದೆ. ಸೊ ಅಂಡ್ ಇದ್ರ ಜೊತೆಗೆ ನಮ್ದು ಏನು ಅಂತ ಹೇಳಿದ್ರೆ, ನಿಮ್ಗೆ ಏನಲ್ಲಿ ಮೊಬೈಲ್ ರಿಪೇರಿಂಗ್ ಟ್ರೈನಿಂಗ್ ಬೇಕು, ಚಿಪ್ ಲೆವೆಲ್ ಅಲ್ಲಿ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬೇಕು, ಅದನ್ನು ನಾವು ಪ್ರೊವೈಡ್ ಮಾಡ್ತೀವಿ. ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ ತುಂಬಾ ದಿವಸದಿಂದ, ಆದ್ರೆ ನಿಮ್ಗೆ ಪ್ರಾಪರ್ ಆಗಿ ಡಯಾಗ್ನೋಸಿಂಗ್ ಬರ್ತಾ ಇಲ್ಲ, ಟ್ರಬಲ್ ಶೂಟಿಂಗ್ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೆ ಇವಾಗ ಆಲ್ರೆಡಿ ಟ್ರೈನಿಂಗ್ ತಗೊಂಡಿರ್ತೀರಾ, ತುಂಬಾ ಜನ ಟ್ರೈನಿಂಗ್ ತಗೊಂಡಿದ್ದೀರಾ ಆಲ್ರೆಡಿ, ಬೇರೆ ಕಡೆ ಟ್ರೈನಿಂಗ್ ತಗೊಂಡಿರ್ತೀರಾ, ಬಟ್ ಅವ್ರು ಹೇಳೋ ಟ್ರೈನಿಂಗ್ ನಿಮ್ ತಲೆಗೆ ಹೋಗಿರಲ್ಲ. ಅಲ್ಲಿ ಏನೋ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನೋ ಒಂದು ಕಾರಣದಿಂದ ನಿಮ್ಗೆ ಆ ಟ್ರೈನಿಂಗ್ ಅನ್ನೋದು ಪ್ರಾಪರ್ ಆಗಿ ಸಿಗದೆ ಇರಬಹುದು. ಇನ್ನೊಂದು ನಡೆದಿರತ್ತೆ ತುಂಬಾ ಕಡೆ ನೀವು ನೋಡ್ದಂಗೆ, ಬರೀ ಸೊಲ್ಯೂಷನ್ ಅಂದ್ರೆ ಏನೇ ಪ್ರಾಬ್ಲಮ್ ಅಂದ್ರೆ ತೆಗಿ, ಬಟ್ ಅದು ತೆಗೆದ್ರು ನಿಮ್ಗೆ ಆಗ್ತಾ ಇಲ್ಲ, ಸೊಲ್ಯೂಷನ್ ಬರ್ತಾ ಇಲ್ಲ. ಪ್ಲಸ್ ಇನ್ನೊಂದ್ ಏನ್ ಹೇಳಿರ್ತಾರೆ ನಿಮ್ಗೆ ಇನ್ಸ್ಟಿಟ್ಯೂಟ್ಸ್ ಅಲ್ಲಿ, ಥಿಯರಿ ಬೇರೆ ಪ್ರಾಕ್ಟಿಕಲ್ ಬೇರೆ, ಥಿಯರಿ ಪ್ರಾಕ್ಟಿಕಲ್ ಮ್ಯಾಚ್ ಆಗಲ್ಲ, ಇದೆಲ್ಲ ಬರೀ ಸುಳ್ಳು, ಇದೆಲ್ಲ ನಡೆಯೋದಲ್ಲ. ಥಿಯರಿ ಏನ್ ಹೇಳ್ತೀವೋ ಆ ಥಿಯರಿ ಕಂಪ್ಲೀಟ್ ಆಗಿ ಪ್ರಾಕ್ಟಿಕಲ್ ಅಲ್ಲೇ ಬರುತ್ತೆ. ಸೊ 100% ಬರುತ್ತೆ. ಥಿಯರಿ ಇಲ್ದೇನೆ ನೀವು ಪ್ರಾಕ್ಟಿಕಲ್ ಮಾಡಕ್ಕೆ ಆಗೋದಿಲ್ಲ. ಓಕೆ, ಥಿಯರಿ ಅಂದ್ರೆ ನೀವು ಮತ್ತೆ ಇಲ್ಲಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ನಡೆಯೋ ತರ ಲೆಕ್ಚರರ್ಸ್ ಇರಲ್ಲ, ಆತರ ಲೆಕ್ಚರ್ಸ್ ಕೊಡೋದಿಲ್ಲ ನಿಮ್ಗೆ. ಲೈವ್ ರಿಪೇರಿಂಗ್ ಅಲ್ಲಿ ಒಂದು, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಫೋನ್ ಬಂದಿದೆ, ಈ ಫೋನ್ ರಿಪೇರ್ ಆಗೋದಿಕ್ಕೆ ಏನ್ ಕಲಿಬೇಕು ಥಿಯರಿ ಪಾರ್ಟ್ ಅಲ್ಲಿ, ಅದಕ್ಕೆ ಮಾತ್ರನೇ ಕಲ್ಸ್ಕೊಡ್ತೀವಿ. ಅದು ಕಂಪ್ಲೀಟ್ ಆಗಿ A to Z ಇರುತ್ತೆ ನಿಮ್ಗೆ. 25 ಡೇಸ್ ಕೋರ್ಸ್ ಇರುತ್ತೆ. ಈ 25 ಡೇಸ್ ಅಲ್ಲಿ ನಿಮ್ಗೆ 0 ಇಂದ ಸ್ಟಾರ್ಟ್ ಮಾಡ್ತೀವಿ. 0 ಇಂದ ಅಂದ್ರೆ ಎಲೆಕ್ಟ್ರಾನಿಕ್ಸ್ ಅಲ್ಲಿ ನಿಮ್ಗೆ ಕರೆಂಟ್ ಅಂದ್ರೆ ಏನು, ವೋಲ್ಟೇಜ್ ಅಂದ್ರೆ ಏನು, ಅದು ಯಾವ ತರ ಕೆಲಸ ಮಾಡುತ್ತೆ, ಅದನ್ನ ನಾವು ಯಾವ ತರ ಮೇಜರ್ ಮಾಡಬೇಕು, ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮ್ಗೆ ಇದರಲ್ಲಿ ಕಂಪೋನೆಂಟ್ ಲೆವೆಲ್ ಇಂದ ಸ್ಟಾರ್ಟ್ ಆಗಿ CPU, EMMC, ಈ ತರ ಪ್ರತಿ ಒಂದು ಸೆಕ್ಷನ್ ಬಗ್ಗೆನೂ ನಿಮ್ಗೆ ಸೆಕ್ಷನ್ ಇರ್ಬೋದು, ಚಾರ್ಜಿಂಗ್ ಸೆಕ್ಷನ್ ಇರ್ಬೋದು, ಫೋನ್ ಅಲ್ಲಿ ಕ್ಯಾಮ್ರಾ ಎಲ್ಲ A to Z ಯಾವ್ಯಾವ ಸೆಕ್ಷನ್ ಅಲ್ಲಿ ಏನೇನು ಇಂಪಾರ್ಟೆಂಟ್ ಲೈನ್ ಇದೆ, ಯಾವ ತರ ಚೆಕ್ ಮಾಡಬೇಕು, ಯಾವ ತರ ಅದನ್ನ ರಿಪ್ಲೇಸ್ ಮಾಡಬೇಕು. ಆಮೇಲೆ ಹ್ಯಾಂಡ್ ಸ್ಕಿಲ್ ಅನ್ನೋದು ನಥಿಂಗ್ ಏನು ಇಲ್ಲ. ಈ IC ತೆಗಿತೀರಾ, ಆ IC ತೆಗಿತೀರಾ, 2 days ಅಲ್ಲಿ ನಿಮ್ದು ಹ್ಯಾಂಡ್ ಸ್ಕಿಲ್ ಅನ್ನೋದು ಕಂಪ್ಲೀಟ್ ಆಗಿದೆ. ಈ ಮಾರ್ಕೆಟ್ ಅಲ್ಲಿ ಇನ್ನೊಂದು ಏನ್ ನೋಡ್ತಾ ಇದೆ ಅಂದ್ರೆ ಡಬಲ್ ಡೆಕ್ಕರ್ CPU ಕೆಲಸ. ಡಬಲ್ ಡೆಕ್ಕರ್ ನಿಮ್ಗೆ ಬರೀ 2 ದಿನದಲ್ಲಿ ನಾವು ಕಲಿಸ್ಕೊಡ್ತೀವಿ.
ಓಕೆ, ಸೊ ಅದೊಂದು. ಅಂಡ್ 100% ಹ್ಯಾಂಡ್ ಸ್ಕಿಲ್ ನೋಡಿ, ಹ್ಯಾಂಡ್ ಸ್ಕಿಲ್ ಮಾಡೋದಕ್ಕೆ ಬುದ್ಧಿ ಉಪಯೋಗಿಸೋ ಅವಶ್ಯಕತೆ ಇರಲ್ಲ. ಅದು ಹ್ಯಾಂಡ್ ಸ್ಕಿಲ್ ಅಂದ್ರೆ ಏನು, ಕೈಯಲ್ಲಿ ಮಾಡುವಂತ ಒಂದು ಕೆಲಸಗಳು. ಸೊ ಅದಕ್ಕೆ ಮಿನಿಮಮ್ ಒಂದು ನಮ್ದು ನಾಲೆಜ್ ಯೂಸ್ ಮಾಡಿದ್ರೆ ಸಾಕು. ಬಟ್ ಬರೀ ಹ್ಯಾಂಡ್ ಸ್ಕಿಲ್ CPU ತೆಗೆದು ಹಾಕ್ಬಿಟ್ರೆ ಬಂದ್ಬಿಡ್ತು ರಿಪೇರಿಂಗ್ ಅಂದ್ರೆ ಆಗಲ್ಲ. ಕಂಪ್ಲೀಟ್ ಆಗಿ ತೆಗಿಬೇಕಾ ಬೇಡವಾ ಅನ್ನೋದು ನಾಲೆಜ್ ಫಸ್ಟ್ ಗೊತ್ತಿರ್ಬೇಕು. ನೀವು CPU ತೆಗೆದು ಹಾಕ್ತೀರಾ ಮತ್ತೆ ಬಂದಿಲ್ಲ, ಸೊ ಉಪಯೋಗ ಏನಿದೆ CPU ಕೆಲಸ ಮಾಡಿ, ಹ್ಯಾಂಡ್ ಸ್ಕಿಲ್ ಕಲ್ಸಿ. ಓಕೆ, ಅದೊಂದು. ಅಂಡ್ ಇವಾಗ ಈ ಡೀಲರ್ಸ್ ಮೊಬೈಲ್ ಶಾಪ್ ಅವರು ಕೇಳ್ತೀರಾ, ಸರ್ ಫುಲ್ ಡೆಡ್ ಆಗ್ಬಿಟ್ಟಿದೆ, ನೀರಲ್ಲಿ ಬಿದ್ದಿದೆ, ಸೊ ಅದು ರಿಪೇರ್ ಆಗತ್ತಾ? ಪರವಾಗಿಲ್ಲ ನೋಡಿ, ಇವಾಗ ಈ ಬೋರ್ಡ್ ಇದೆ, ಈ ಬೋರ್ಡ್ 2 ತುಂಡಾಗಿದೆ, ಹಿಂಗೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇದರಲ್ಲಿ ನಮಗ್ ಬೇಕಾಗಿರೋದು CPU EMMC. CPU EMMC 2 ಇದ್ರೆ ಸಾಕು, ನಿಮ್ಗೆ ಈ ಫೋನ್ ನ ಮತ್ತೆ ರಿಟರ್ನ್ ಆಸ್ ಇಟ್ ಈಸ್ ಡೇಟಾ ರಿಟರ್ನ್ ಬರುತ್ತೆ ಕಸ್ಟಮರ್ಗೆ. ಬಟ್ 100% ಗ್ಯಾರಂಟಿ ಇಲ್ಲ, ಬಟ್ 60% ಗ್ಯಾರಂಟಿ ಇದೆ, ಡೇಟಾ ಅಂತೂ ಬರುತ್ತೆ. ಬಟ್ ಇನ್ನೊಂದು, ಡೇಟಾ ಬಂದಿಲ್ಲ ಅಂದ್ರೂ ಫೋನ್ ಆನ್ ಆಗೋದಂತೂ ಗ್ಯಾರಂಟಿ, 110% ಗ್ಯಾರಂಟಿ ಆನ್ ಮಾಡಿ ಕೊಡ್ತೀವಿ. ಬಟ್ ಇದರಲ್ಲಿ ಕೆಲವೊಂದು ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ಸ್ ಅನ್ನೋದು ನಿಮ್ಗೆ ನಮ್ಮನ್ನ ಕಾಂಟ್ಯಾಕ್ಟ್ ಆದಾಗ ನಿಮ್ಗೆ ಹೇಳ್ತೀವಿ. ಅಂದ್ರೆ ಕಂಡೀಷನ್ಸ್ ಅಂದ್ರೆ ಮತ್ತೆ ಇನ್ನೊಂದೇನೋ ಕೊಡಲ್ಲ ಅಂತಲ್ಲ, ಬೇಸ್ಡ್ ಆನ್ ಅವೈಲಬಿಲಿಟಿ ಆಫ್ ದ ಬೋರ್ಡ್. ಇವಾಗ ಫಾರ್ ಎಕ್ಸಾಂಪಲ್ ಸ್ಯಾಮ್ಸಂಗ್ ಎಫ್ ಇವತ್ತೊಂದು ಬೆಳಗ್ಗೆ ಬಂತಲ್ಲ, ಯಾವ್ದು ಎಫ್, ಇಲ್ಲಿ ಎಕ್ಸಾಂಪಲ್ ಏನ್ ಹೇಳ್ಬೇಕು ಅಂದ್ರೆ, ಈಗ ನಂದು ಒಂದು ಕಿಡ್ನಿ ಹೋಗಿದೆ, ನನಗೊಂದು ಕಿಡ್ನಿ ಬೇಕು, ಯಾವ್ದೋ ಒಬ್ರದ್ದು ತಗೊಂಡ್ ಹಾಕೋದು ಕಿಡ್ನಿ ಬೇಕು ನನಗೆ ಅಷ್ಟೇ. ನನ್ನ ಹತ್ರ ನೀವು ಕಳಿಸುವಂತ ಬೋರ್ಡ್, ನನ್ನ ಹತ್ರ ಸ್ವಾಪಿಂಗ್ ಬೋರ್ಡ್ ಬೇಕು. ಇಲ್ಲ ಅಂದ್ರೆ ಟೈಮ್ ಕೊಟ್ರೆ ನಾನು ಸ್ವಾಪಿಂಗ್ ಬೋರ್ಡ್ ಆರ್ಡರ್ ಮಾಡಿ ತರಿಸೋವರೆಗೂ ವೇಟ್ ಮಾಡಿದ್ರೆ ನಿಮ್ಗೆ ಎಂತದೇ ಪ್ರಾಬ್ಲಮ್ ನೋಡಿ. ಒಂದು ಏನು ಅಂತ ಹೇಳಿದ್ರೆ, ಈ ಫೋನ್ ರಿಪೇರ್ ಆಗಲ್ಲ ಅನ್ನೋ ಚಾನ್ಸಸ್ ಇಲ್ಲ. ಇಟ್ ಆಲ್ ಡಿಪೆಂಡ್ಸ್ ಅಪಾನ್ ಯುವರ್ ಚಾರ್ಜಸ್, ನಮ್ ಚಾರ್ಜಸ್. ನೀವು ಚಾರ್ಜಸ್ ಪೇ ಮಾಡಕ್ ರೆಡಿ ಇದ್ರೆ 100% ಯಾವ ಫೋನ್ ಬೇಕಾದ್ರೂ ರೆಡಿ ಆಗತ್ತೆ. ಸಿಂಪಲ್. ಅಂಡ್ ಇನ್ಕ್ಲೂಡಿಂಗ್ ಮ್ಯಾಟರ್ ಆಗೋದು, ಯಾಕಂದ್ರೆ 5,000 ರೂಪಾಯಿ ಫೋನ್ಗೆ ನಾನು 6,000 ಬಿಲ್ ಮಾಡಿದ್ರೆ ಕಸ್ಟಮರ್ ಕೊಡಲ್ಲ. ಸೊ ಆ ಫೋನ್ ಆ ಕಾಸ್ಟ್ ಇರಬೇಕು. ಸೊ ಅವಾಗ ಈ ತರ ಚಾಲೆಂಜಿಂಗ್ ಕೆಲಸ ಮಾಡಿದ್ರೆ ನಮಗೂ ಬಟ್ ಬೇಕೇ ಬೇಕು. 100% ಸರ್, ನಾನು ಕೊಟ್ಟಿರೋ 10 ಫೋನ್ ನನಗೆ ಬೇಕು, ಕಾಸ್ಟ್ ನೋ ಇಶ್ಯೂ, ನಾವು 10 ಫೋನ್ ರೆಡಿ ಮಾಡಿ ಕೊಡ್ತೀವಿ ನಿಮ್ಗೆ. ಸೊ ಗ್ಯಾರಂಟಿಡ್ ಅದು. ಸೊ ಆ ತರ ಇದ್ದಾಗ ನಾವು ಮಾಡಿ 100% ಮಾಡಿಕೊಡ್ತೀವಿ. ಆಮೇಲೆ ಯಾರಿಗಾದ್ರೂ ಟ್ರೈನಿಂಗ್ ಬೇಕು ಅಂತಂದ್ರೆ ಜೂನ್ 1 ಇಂದ ನಮ್ದು ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕೋರ್ಸ್ ಬಗ್ಗೆ ಇನ್ನ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾದ್ರೆ ಡೀಟೇಲ್ಸ್ ಕೇಳಬೇಕಾಗಿತ್ತು ಅಂದ್ರೆ ಕೇಳಿ. ಆಮೇಲೆ ಕೆಲವೊಬ್ರಿಗೆ ಇನ್ನೊಂದ್ ಏನಿರುತ್ತೆ ಅಂದ್ರೆ, ನಾನು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀನಿ, ನಮ್ಮ ಏರಿಯಾದಲ್ಲಿ ಗೊತ್ತಿದೆ, ನಾನು ಬಂದ್ರೆ ಯಾರಿಗೂ, ನಾನು ಬಂದು ಇಲ್ಲಿ ನಿಮ್ ಹತ್ರ ಕೋರ್ಸ್ ಮಾಡಿರೋದು ಗೊತ್ತಾಗ್ಬಾರ್ದು. ಆ ತರ ಇರೋರ್ಗೆ ನಿಮ್ದು ಕಂಪ್ಲೀಟ್ ನಾವು ಏನಂತಂದ್ರೆ ಸೀಕ್ರೆಟ್ ಮೇಂಟೈನ್ ಮಾಡ್ತೀವಿ, ಅದನ್ನ ಯಾರಿಗೂ ಹತ್ರ ಬಿಟ್ಕೊಡಲ್ಲ. ನಿಮ್ ಡೇಟಾ ಅನ್ನೋದು ನಮ್ಮವರೆಗಿನ ಸೀಮಿತವಾಗಿರುತ್ತೆ ಅಷ್ಟೇ. ಇನ್ನೊಂದೇಂತ ಹೇಳಿದ್ರೆ, ತುಂಬಾ ಜನ ಸರ್ ನಿಮ್ಗೆ SP ರೋಡ್ ಅಲ್ಲಿ ಇದೆ ಕೊಡ್ತೀವಿ, SP ರೋಡ್ ಅಲ್ಲಿ ನಮ್ದು ಮಾಡ್ಬೇಕು, SP ರೋಡ್ ಅಲ್ಲಿ ಇದೆ, SP ರೋಡ್ ಅಲ್ಲಿ ಫೋನ್ ಕೊಡಕ್ಕೆ ಭಯ. ನೀವು ಒಂದ್ಸರಿ ವಿಸಿಟ್ ಮಾಡಿ, ನಮ್ದು ಎಂಟೈರ್ ಲ್ಯಾಬ್ ನೋಡಿ ಕಂಪ್ಲೀಟ್ ಆಗಿ. 20 ಕೆಪಾಸಿಟಿ ಇದೆ. ಓಕೆ, ನಮ್ದು ಟ್ರೈನಿಂಗು ಪ್ಲಸ್ ಕಂಪ್ಲೀಟ್ ಆಗಿ ಚಿಪ್ ಲೆವೆಲ್ ಸರ್ವಿಸಿಂಗ್ ನಾವು ಮಾಡ್ತೀವಿ. ಫೋಲ್ಡರ್ ಕೆಲಸಗಳು ಯಾವ್ದು ಮಾಡಲ್ಲ, ಕಂಪ್ಲೀಟ್ ಚಿಪ್ ಲೆವೆಲ್ ಇರುತ್ತೆ. ಸೊ 20 ಕೆಪಾಸಿಟಿ ಇದೆ, ಸಿಟ್ಟಿಂಗ್ ಕೆಪಾಸಿಟಿ. ಅಂಡ್ ಕಂಟಿನ್ಯೂಸ್ ಆಗಿ ಇಲ್ಲಿ ಕೆಲಸ ಮಾಡೋದು ಅಂದ್ರೆ, ಚಿಪ್ ಲೆವೆಲ್ ವರ್ಕ್ ಮಾಡೋರು 4 ರಿಂದ 7 ಜನ ಕಂಟಿನ್ಯೂ ಆಗಿ ಕಾನ್ಸ್ಟೆಂಟ್ ಆಗಿ ಇರ್ತಾರೆ. ಸೊ ನಿಮ್ಗೆ ಆ ತರದ್ದು ಯಾವುದೇ ಇಶ್ಯೂ ಆಗಲ್ಲ. ಅಂಡ್ ಇನ್ನೊಂದು, ತುಂಬಾ ಜನ ಹೇಳಿದಂಗೆ ಫೋನ್ಸ್ ಲಿಫ್ಟ್ ಮಾಡಲ್ಲ, ಆನ್ಸರ್ ಮಾಡಲ್ಲ, ಫೋನ್ ತಗೊಂಡು ಹೋಗ್ಬಿಡ್ತಾರೆ, ರಿಪೇರಿಂಗ್ ರಿಟರ್ನ್ ಕೊಡಲ್ಲ. ನಮ್ದು ಮ್ಯಾಕ್ಸಿಮಮ್ 48 ವರ್ಕಿಂಗ್ ಅವರ್ಸ್. ನೀವು ಎನಿ ಟೈಮ್ ಫೋನ್ ಮಾಡಿ, ನಿಮ್ಗೆ ಆನ್ಸರ್ ಸಿಗತ್ತೆ. ನೀವು ಬೆಳಗ್ಗೆ 9 ಗಂಟೆ ನಂತರ ರಾತ್ರಿ 9 ಗಂಟೆವರೆಗೂ ನೀವು ನಮ್ಮನ್ನ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಲಿಫ್ಟ್ ಮಾಡ್ತೀವಿ, ಮಾತಾಡ್ತೀವಿ. ಇನ್ ಕೇಸ್ ಕೈಯಲ್ಲಿ ಏನಾದ್ರೂ ನಾವು IC ರೀವಾಲ್ವ್ ಮಾಡ್ತಾ ಇದ್ರೆ, ಆ ಟೈಮಲ್ಲಿ ಲಿಫ್ಟ್ ಮಾಡಿಲ್ಲ ಅಂದ್ರೆ 5 ಮಿನಿಟ್ಸ್ ಅಲ್ಲಿ ನಿಮ್ಗೆ ಕಾಲ್ ಬ್ಯಾಕ್ ಬರುತ್ತೆ. 100% ಕಾಲ್ ಬ್ಯಾಕ್ ಬರುತ್ತೆ. ಏನಕ್ಕಂದ್ರೆ ಕೆಲವೊಂದ್ಸರಿ ಬಿಸಿ ಇರ್ಬೇಕಾದ್ರೆ ಅದು ಬಿಟ್ಟು ಅಟೆಂಡ್ ಮಾಡಕ್ಕಾಗಲ್ಲ, ಅದು ಮುಗಿಸ್ಕೊಂಡು ನಿಮ್ಗೆ ಕಾಲ್ ಬ್ಯಾಕ್ ಬರುತ್ತೆ. ಅಂಡ್ ನಿಮ್ಗೆ ಟ್ರೈನಿಂಗ್ ಜಾಯಿನ್ ಆಗ್ಬೇಕಂತಿದ್ದೀರಾ, ಇಲ್ಲ ಅಂತ ಹೇಳಿದ್ರೆ ನಿಮ್ ಫೋನ್ಸ್ ನ ರಿಪೇರ್ ಮಾಡಿಸ್ಕೋಬೇಕಂತಿದ್ದೀರಾ, ಕೆಳಗಡೆ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ನಿಮ್ ಡೌಟ್ಸ್ ಏನೇ ಇತ್ತಂದ್ರೂ ನಮ್ ಜೊತೆ ಡೈರೆಕ್ಟ್ ಆಗಿ ಓಪನ್ ಆಗಿ ಮಾತಾಡಿ, ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅನ್ನೋದು ನಿಮ್ಗೆ ಸಿಗುತ್ತೆ. ಫೋನ್ಸ್ ಕಳಿಸ್ಬೇಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಫೋನ್ಸ್ ಕಳಿಸಿ. ಬೆಂಗಳೂರಲ್ಲಿ ಇರೋರು ಅಷ್ಟೇ, ಬೆಂಗಳೂರಿಂದ ಹೊರಗಡೆ ಇರೋರು ಕಡೆ ಅಂದ್ರೆ ಬೇರೆ ಡಿಸ್ಟಿಕ್ ಅಲ್ಲಿ ಇರೋರು ನೀವು ಫೋನ್ ಕಳಿಸಿ, ಮತ್ತೆ ನಿಮ್ದು ರಿಪೇರಿಂಗ್ ಮಾಡಿ ನಿಮ್ಗೆ ವಾಪಸ್ ಇಮಿಡಿಯೇಟ್ ರಿಟರ್ನ್. ಟ್ರೈನಿಂಗ್ ಬಗ್ಗೆನೂ ಎನ್ಕ್ವೈರಿ ಮಾಡಿ. ಇಲ್ಲ ನಿಮಗೆ ಟ್ರೈನಿಂಗ್ ಬೇಕಾಗಿಲ್ಲ,
ಜಸ್ಟ್ ಏನೋ ಒಂದು ಸೊಲ್ಯೂಷನ್ ಕೇಳಬೇಕು, ನಾನು ಆಲ್ರೆಡಿ ಬೇರೆ ಕಡೆ ಟ್ರೈನಿಂಗ್ ತಗೊಂಡಿದ್ದೀನಿ, ಆ ತರನು ನೀವು ಇದ್ರೆ ಯಾರಾದ್ರೂ ಅದನ್ನು call ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಅದನ್ನು ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ಸೊ Thank you. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು.